ಹಾರ್ದಿಕ ಸವಿತಮ್ಗೆ ಹಾರ್ದಿಕ ಸ್ವಾಗತ. ಇವತ್ತಿನ ಮುಖ್ಯ ಅಂಶಗಳು. ಪತ್ರಿಕಾ ಮಾಧ್ಯಮದವರಿಗೆಲ್ಲ ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಪ್ರೊಫೆಸರ್ಸ್ ಮತ್ತೆ ಎಲ್ಲ ಲೆಕ್ಚರರ್ಸ್ ಮತ್ತೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಈ ಒಂದು ಕಾರ್ಯಕ್ರಮದ ನಿಮಿತ್ತ ನಮ್ಮೆಲ್ಲರಿಗೂ ಶುಭವನ್ನು ಕೋರ್ತಾ ಈ ಒಂದು ಮಾನಸಿಕ ರೋಗದ ಬಗ್ಗೆ ತಾವೆಲ್ಲೊಂದು ಈ ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದರೆ ಬಹಳ ಅವಶ್ಯಕತೆ. ಇಂದಿನ ಒಂದು ಜಗತ್ತಿಗೆ ಇವತ್ತಿನ ಒಂದು ಟೈಮ್ನಲ್ಲಿ ಇದು ಅತ್ಯಂತ ಮಹತ್ತರವಾಗಿರ್ತಕ್ಕಂಥ ಕಾರ್ಯಕ್ರಮ. ಯಾಕಂದರೆ ಈ ಆಸ್ಪತ್ರೆಗೆ ಬರ್ತಕ್ಕಂಥ ಪ್ರತಿ ಒಂದು 4 ರೋಗಿಗಳಲ್ಲಿ ಒಬ್ಬರು ಒಂದಲ್ಲ ಒಂದು ಮಾನಸಿಕ ಕಾಯಿಲೆಯಿಂದ ಬಳಲ್ತಾ ಇರ್ತಾರೆ. ಈ ಮಾನಸಿಕ ಕಾಯಿಲೆ ಯಾಕೆಂತಂದರೆ ಈ ಒಂದು ಜಾಗತಿಕ ಯುಗದಲ್ಲಿ ಈ ಒಂದು ಸ್ಟ್ರೆಸ್ ಲೈಫ್ ಆಗಿಬಿಟ್ಟಿದೆ. ಸ್ಪರ್ಧಾತ್ಮಕ ಬದುಕಿನಲ್ಲಿ ಏನಂತಂದರೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಿಂದ ಸ್ಟ್ರೆಸ್ ಇದ್ದೇ ಇರ್ತದೆ. ಆ ಒಂದು ಸ್ಟ್ರೆಸ್ಸನ್ನು ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡಬೇಕು, ಟೈಮ್ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡಬೇಕು ಅದನ್ನು ನಾವು ಜೀವನದಲ್ಲಿ ಕಲಿತಿದ್ದೆ ಆದಲ್ಲಿ ಖಂಡಿತವಾಗಿ ಒಂದು ನೆಮ್ಮದಿಯ ಬದುಕನ್ನು ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ನಾವು ಪ್ರತಿಯೊಬ್ಬರು ಅದ್ರ ಬಗ್ಗೆ ಮೇಡಮ್ ಅವರು ಸವಿಸ್ತವರಾಗಿ ಹೇಳ್ತಾರೆ, ಸ್ಟ್ರೆಸ್ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡಬೇಕು, ಟೈಮ್ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡಬೇಕು ಅಂತ ಹೇಳ್ತೀವಿ. ಓ ಒಂದು ಮಾನಸಿಕ ಆರೋಗ್ಯ ನಾವು ಕಾಪಾಡ್ಕೊಳ್ಬೇಕಾಗಿತ್ತಂದರೆ ನಾವು ಜೀವನದಲ್ಲಿ 5 ನಿರ್ವಹಣೆಗಳನ್ನು ಚೆನ್ನಾಗಿ ಮಾಡಬೇಕು. ಒಂದು ವೈಯಕ್ತಿಕ ನಿರ್ವಹಣೆ, 2 ಕೌಟುಂಬಿಕ ನಿರ್ವಹಣೆ, 3 ವೃತ್ತಿ ನಿರ್ವಹಣೆ, 4 ಸಾಮಾಜಿಕ ನಿರ್ವಹಣೆ ಮತ್ತು 5 ಕೊನೆಯದು ಧಾರ್ಮಿಕ ನಿರ್ವಹಣೆ ಅಥವಾ ಆಧ್ಯಾತ್ಮಿಕ ನಿರ್ವಹಣೆ. ಈ 5 ನಿರ್ವಹಣೆಗಳನ್ನು ನಾವು ಚೆನ್ನಾಗಿ ಜೀವನದಲ್ಲಿ ಮಾಡಿದ್ದೇ ಆದರೆ ಖಂಡಿತವಾಗಿ ನಾವು ಒಂದು ಮಾನಸಿಕ ಆರೋಗ್ಯವನ್ನು ಸ್ಥಿತಿಮಿತಿಯನ್ನು ಕಾಪಾಡಿಕೊಂಡು ನಾವು ಅತ್ಯಂತ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ನಮ್ಮದು ಒಂದು ಜೀವನ ಶೈಲಿ ಯಾವ ರೀತಿ ಇಟ್ಕೊಳ್ಬೇಕು, ನಾವು ದಿನ ಸಮಯಕ್ಕೆ ಸರಿಯಾಗಿ ಇರತಕ್ಕಂಥದ್ದು, ನಿದ್ರೆ 8 ಮಾಡಬೇಕು, 6-8 ನಿದ್ರೆ ಮಾಡ್ತಕ್ಕಂಥದ್ದು, ಸಮಯಕ್ಕೆ ಸರಿಯಾಗಿ ಊಟ ಮಾಡ್ತಕ್ಕಂಥದ್ದು, ಊಟದಲ್ಲಿ ಕೂಡ ಸಾತ್ವಿಕ ಆಹಾರವನ್ನು ಸೇವನೆ ಮಾಡ್ತಕ್ಕ ಫ್ರೆಶ್ ಊಟ ಮಾಡ್ತಕ್ಕಂಥದ್ದು, ತರಕಾರಿ ಮತ್ತು ಫ್ರೂಟ್ಸನ್ನು ಜಾಸ್ತಿ ಊಟ ಮಾಡ್ತಕ್ಕಂಥದ್ದು, ಮುಂಜಾನೆ ಬೇಗನೆ ಎದ್ದು ಮಾರ್ನಿಂಗ್ ವಾಕ್ ಹೋಗ್ತಕ್ಕಂಥದ್ದು ಅಥವಾ ಯೋಗ ಮಾಡ್ತಕ್ಕಂಥದ್ದಾಗಲಿ ಮಾಡೋದು, ಮತ್ತು ನಿಮ್ಮ ಒಂದು ವೃತ್ತಿಗೆ ಏನಂತ ಸಮಯಕ್ಕೆ ಸರಿಯಾಗಿ ಹಾಜರಾಗ್ತಕ್ಕಂಥದ್ದು ಬಹಳ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕೆಂತಂದರೆ ನೀವು ಸಮಯಕ್ಕೆ ನೋಡ್ರಿ, ನೀವು ಕ್ಲಾಸಿಗಾಗಲಿ ಅಥವಾ ನೀವು ಡ್ಯೂಟಿಗಾಗಲಿ ಒಂದು 1/2 ತಾಸು ಲೇಟಾಗಿ ಬಂದರೆ ಒಂಥರ ಸ್ಟ್ರೆಸ್ ಆಗಿಬಿಡುತ್ತೆ, ನಿಮಗೆ ಆಟೋಮೆಟಿಕ್ಕಾಗಿ ಒಂದು ಸ್ಟ್ರೆಸ್ ಬಂದ್ಬಿಡ್ತದೆ. ಅದಕ್ಕಾಗಿ ನೀವು ಟೈಮ್ ಮ್ಯಾನೇಜ್ಮೆಂಟ್ ಮಾಡಿ ಟೈಮಿಗೆ ಸರಿಯಾಗಿ ಬರ್ತಕ್ಕಂಥದ್ದು ಮತ್ತು ಅಂದಿನ ಕೆಲಸ ಸಾಧ್ಯವಾದಷ್ಟು ಅಂದೇ ಮುಗಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಯಾಕೆಂತಂದರೆ ಇವತ್ತಿನ ಕೆಲಸ ನಾಳೆನೇ ಮಾಡಿದ್ರೆ ಮತ್ತು ನಾಳೆದ್ದು ಇವತ್ತಿಗೆ ಸೇರಿ ಜಾಸ್ತಿ ಆಗ್ತದೆ, ಪ್ಲಸ್ ಆಗ್ತದೆ, ಅವಾಗ ಮತ್ತೆ ಸ್ಟ್ರೆಸ್ ಡಾಕ್ಟರ್ ಇಷ್ಟು ಕೆಲಸ ಹೆಂಗೆ ಮಾಡಲಪ್ಪ ಇವತ್ತು ಅಂತ ಹೇಳಿ ಮತ್ತೆ ನಿಮಗೆ ಮಾನಸಿಕ ಒತ್ತಡ ಪ್ರಾರಂಭ ಆಗ್ತದೆ. ಮಾನಸಿಕ ಒತ್ತಡ ಪ್ರಾರಂಭ ಆಯ್ತಂದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತದೆ ಯಾವ್ಯಾವ ರೋಗಗಳು ಬರ್ತವೆ, ಅಸಾಂಕ್ರಾಮಿಕ ರೋಗಗಳು ಯಾವ ರೀತಿ ಬರ್ತವೆ, ರಕ್ತದ ಒತ್ತಡ ಇರ್ಬೋದು, ಹೃದಯ ಕಾಯಿಲೆ ಇರ್ಬೋದು, ಮತ್ತೆ ಏನಂತಂದ್ರೆ ಸಕ್ಕರೆ ಕಾಯಿಲೆ ಇಂಥ ಅಸಾಂಕ್ರಾಮಿಕ ರೋಗಗಳು ನಿಮಗೆ ಬರ್ಲಿಕ್ಕೆ ಚಾಲು ಆಗ್ತವೆ. ಅಸಾಂಕ್ರಾಮಿಕ ರೋಗಗಳು ಬಂದರೆ ನಮ್ಮ ಒಂದು ಇದನ್ನು ನಮ್ಮ ಒಂದು ಜೀವ ಎಷ್ಟು ಜೀವ ಬದುಕಬೇಕು ಅದನ್ನು ಕಡಿಮೆ ಮಾಡಿಕೊಡ್ತದೆ, ಅದರಲ್ಲಿಂದ ಬೇರೆ ಬೇರೆ ರೋಗಗಳು ಕೂಡ ಪ್ರಾರಂಭ ಆಗ್ತದೆ. ಸ್ಟ್ರೆಸ್ ಮ್ಯಾನೇಜ್ಮೆಂಟು ಬಹಳಷ್ಟು ಮುಖ್ಯವಾಗ್ತಕ್ಕಂಥ ವೈಯಕ್ತಿಕ ನಿರ್ವಹಣೆ, ಅದೇ ರೀತಿ ಕೌಟುಂಬಿಕ ನಿರ್ವಹಣೆ, ಅದರಲ್ಲಿ ಮನೆಗೆ ಯಾವ ಥರ ಇರಬೇಕು, ಮಕ್ಕಳ ಜೊತೆ ಯಾವ ಥರ ಇರಬೇಕು, ಹೆಂಡತಿ ಜೊತೆ ಯಾವ ಥರ ಇರಬೇಕು, ಅದರಲ್ಲಿಂದ ನಾವು ಅವ್ರ ಜೊತೆ ಯಾವ ರೀತಿ ಮಾತನಾಡಬೇಕು, ಯಾವ ರೀತಿ ಬದುಕಬೇಕು ಅಂತಕ್ಕಂಥದ್ದು ಕೂಡ ನಾವು ಕಲೆಯನ್ನು ಕಲಿತ್ಕೊಳ್ಬೇಕಾಗ್ತದೆ. ಅಲ್ಲಿ ಮನೆಯ ಜಗಳ ತಂದು ಆಫೀಸ್ನಲ್ಲಿ, ಆಫೀಸ್ ಜಗಳ ಮನೆಯಲ್ಲಿ ಹೋಗೋದ್ರಿಂದ ಮತ್ತೆ ಒಂದು ನಿಮ್ಮ ಒಂದು ಬದುಕು ನೆಮ್ಮದಿಯ ಬದುಕು ಆಗಿರೋದಿಲ್ಲ. ಮತ್ತು ನೀವು ವೃತ್ತಿ ಬದುಕಿನಲ್ಲಿ 3 ವೃತ್ತಿ ಬದುಕು, ನೀವು ಕೆಲಸದಲ್ಲಿ ಕೂಡ ನೀವು ಟೈಮಿಂಗ್ ಮೇಂಟೈನ್ ಮಾಡ್ತಕ್ಕಂಥದ್ದು, ಒಳ್ಳೆ ಕೆಲಸ ಮಾಡ್ತಕ್ಕಂಥದ್ದು, ಅಧಿಕಾರಿಗಳ ಜೊತೆ ನಿಮ್ಮ ಒಂದು ಸಹೋದ್ಯೋಗಿಗಳ ಜೊತೆ ಉತ್ತಮ ಒಂದು ಬಾಂಧವ್ಯ ಇಟ್ಟುಕೊಂಡಿದ್ದೆ ಅದರಲ್ಲಿ ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ನಿಮ್ಮ ಸಹೋದ್ಯೋಗಿಗಳ ಜೊತೆ ಮೇಲಾಧಿಕಾರಿಗಳ ಜೊತೆ ಕಿರಿಕ್ ಮಾಡಿಕೊಂಡಾಗ ಅವಾಗ ಕೂಡ ನಿಮಗೆ ಇದು ಮಾನಸಿಕವಾಗಿ ನೀವು ನೆಮ್ಮದಿಯಿಂದ ಇರಲಿಕ್ಕೆ ಆಗೋದಿಲ್ಲ. ಜೊತೆಗೆ 4 ಸಾಮಾಜಿಕ, ನಿಮ್ಮ ಅಕ್ಕಪಕ್ಕದವ್ರ ಜೊತೆ, ನಿಮ್ಮ ಸಮಾಜ ಬಾಂಧವರ ಜೊತೆ ಉತ್ತಮ ಒಂದು ಬಾಂಧವ್ಯವನ್ನು ಇಟ್ಕೊಳ್ಬೇಕು. ಕೊನೆಯದಾಗಿ ಆಧ್ಯಾತ್ಮಿಕ, ಎಲ್ರಿಗೂ ಕೂಡ ಈ ಒಂದು ಆಧ್ಯಾತ್ಮಿಕ ಬದುಕು ಬಹಳ ಮುಖ್ಯ. ಪೂಜೆ ಧ್ಯಾನ ಮಾಡ್ತಕ್ಕಂಥದ್ದು, ಪೂಜೆ ಮಾಡ್ತಕ್ಕಂಥದ್ದು, ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಅದರಲ್ಲಿಂದ ಕೂಡ ಸಾಕಷ್ಟು ನೆಮ್ಮದಿಯನ್ನು ಸಿಗಲಿಕ್ಕೆ ಸಾಧ್ಯ ಇದೆ.
ಅದಕ್ಕಾಗಿ ಎಂತ ಐದು ನಿರ್ವಹಣೆ ಶ್ರೀಮತಿ ಶ್ವೇತಾ ಮೇಡಮ್ ಅವರೇ ಹಾಗೂ ಡಾಕ್ಟರ್ ದೀಪ್ತಿ ಮೇಡಮ್ ಅವರೇ ಹಾಗೂ ಬಂದಂಥ ಎಲ್ಲ ಮುಖಂಡಂಥ ಈ ಒಂದು ಕಾರ್ಯಕ್ರಮ ಏನು ಇವತ್ತಿನ ಇವತ್ತು ಹೇಳಿದ್ರು ಡಾಕ್ಟರ್ ಮಹೇಶ್ ಸರ್ ಅವರು ಇವತ್ತಿನ ಒಂದು ಜೀವನ ಶೈಲಿ ಹೇಗಿದೆ ಅಂದರೆ ಭಾಳಷ್ಟು ಜನರು ಒತ್ತಡದಲ್ಲಿ ಕಾರ್ಯನಿರ್ವಹಿಸ್ತಕ್ಕಂಥದ್ದಾಗಲಿ ಮತ್ತು ಒತ್ತಡದಲ್ಲಿ ಜೀವನವನ್ನು ಮುನ್ನಡೆಸ್ಕೊಂಡು ಹೋಗ್ತಕ್ಕಂಥದ್ದಾಗಲಿ ನಾವು ಇವಾಗ ಭಾಳಷ್ಟು ಈ ಜೀವನದಲ್ಲಿ ಅಂದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ಸ್ಟ್ರೆಸ್ ಬಗ್ಗೆದಾಗ ಭಾಳಷ್ಟು ತುಂಬಾ ಸವಿಸ್ತರವಾಗಿ ಮೇಡಮ್ ಅವರು ಕೂಡ ಶುಶ್ರೂಷಾ ಶಾಲೆ ಆರಂಭವಾಗಿ ಇದು ಐದನೇ ವರ್ಷ ಮುಗಿತಾ ಬರ್ತಾ ಇದೆ. ಆದರೆ ಜಿಲ್ಲೆಯಲ್ಲಿ ಕೂಡ ಅನೇಕ ಶಾಲಾ ಕಾಲೇಜುಗಳು ಕೂಡ ಇದ್ದಾವೆ. ಎಲ್ಲ ಪ್ರೈವೇಟ್ ಶಾಲಾ ಕಾಲೇಜುಗಳಲ್ಲಿ ಕೂಡ ಇಂಥ ಒಂದು ಎಕ್ಸಿಬಿಷನ್ ನಡೆದರೆ ನಮ್ಮ ವಿದ್ಯಾರ್ಥಿನಿಗಳಿಗೂ ಕೂಡ ಒಳ್ಳೆಯದಾಗುತ್ತೆ. ಮತ್ತು ಇವತ್ತಿನ ಏನು ಜನಸಾಮಾನ್ಯರ ಜೀವನ ಶೈಲಿ ಇದೆ ಅದರ ಬಗ್ಗೆದೂ ಕೂಡ ಜನಸಾಮಾನ್ಯರಿಗೆ ಒಂದು ತಿಳುವಳಿಕೆ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಅವತ್ತು ಅದಕ್ಕೆ ಇವತ್ತೇನು ಡಿಪ್ರೆಷನ್ ಬಗ್ಗೆ ಭಾಳಷ್ಟು ಸವಿಸ್ತರವಾಗಿ ಮೇಡಮ್ ಅವರು ಹೇಳಿದರು. ಕೌನ್ಸಿಲಿಂಗ್ ಮಾತ್ರ ಅದಕ್ಕೆ ಇಂಪಾರ್ಟೆಂಟ್ ಅಲ್ಲ, ಕೌನ್ಸಿಲಿಂಗೂ ಬೇಕು, ಜೊತೆ ಜೊತೆಯಾಗಿ ಅದಕ್ಕೆ ಸಂಬಂಧಪಟ್ಟಂಥ ನ್ಯೂನತೆಗಳು ಏನೇನಿದೆ ಅದನ್ನು ಕೂಡ ಸರಿಪಡಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗುತ್ತೆ. ಅದಕ್ಕೆ ಎಲ್ಲರೂ ನಾವು ಸೈಕ್ಯಾಟ್ರಿಕ್ ಡಾಕ್ಟರ್ ಹತ್ರ ಹೋಗಿ ನಾವು ಟ್ರೀಟ್ಮೆಂಟ್ ತೊಗೊಂಡ್ರೆ ನನ್ನನ್ನು ಜನ ಏನು ಮೆಂಟಲಿ ಡಿಸಾರ್ಡರ್ ಅಂದರೆ ಮೆಂಟಲ್ ಎಫೆಕ್ಟ್ ಆಗಿದೆ ಎಂಬ ಒಂದು ಏನು ಅವ್ರ ಹತ್ರ ಇರತಕ್ಕಂಥದ್ದು ಏನು ಸಮಸ್ಯೆ ಇರುತ್ತೆ ಅದನ್ನು ತೆಗೆದಾಕಬೇಕಾಗುತ್ತೆ. ಯಾಕಂತಂದರೆ ಜನಸಾಮಾನ್ಯರಲ್ಲಿ ಇವತ್ತೇನು ಆಧುನಿಕ ಜೀವನದಲ್ಲಿ ನಾವು ನೋಡ್ತಕ್ಕಂಥ ಸಂದರ್ಭದಲ್ಲಿ ಸುಮಾರು ಎಲೆಕ್ಟ್ರಾನಿಕ್ಸ್ ನಾವು ಉಪಯೋಗಿಸ್ತಾ ಇದ್ದೀವಿ, ಅದರಲ್ಲಿ ಕೂಡ ನಮಗೆ ಸುಮಾರು ಈ ಡಿಪ್ರೆಷನ್ನಲ್ಲಿ ಹೋಗ್ತಕ್ಕಂಥ ಸಂದರ್ಭಗಳು ಭಾಳಷ್ಟು ಇವೆ. ಮತ್ತು ನಾವೇನು ನಮಗೆ ರೆಸ್ಟ್ ಇಲ್ದಂಗೆ ಏನು ಕೆಲಸ ಮಾಡ್ತಾ ಇದ್ದೀವಿ, ಓಡಾಡ್ತಾ ಇದ್ದೀವಿ, ಅದು ಕೂಡ ಭಾಳಷ್ಟು ನಾವು ಅದಕ್ಕೂ ಕೂಡ ಇದು ಮಾನ್ಯತೆ ಮಾಡಬೇಕಾಗುತ್ತೆ. ಅದಕ್ಕೆ ನಮ್ಮ ಜೀವನದಲ್ಲಿ ಇಂಥ ಒಂದು ಕಾರ್ಯಕ್ರಮಗಳು ಶಾಲಾ ಕಾಲೇಜುಗಳಲ್ಲಿ ಮಾಡೋದ್ರಿಂದ ಎಲ್ಲ ವಿದ್ಯಾರ್ಥಿನಿಗಳು ಅವ್ರ ಜೊತೆಯಾಗಿ ಜನಸಾಮಾನ್ಯರಿಗೆ ಒಂದು ಒಳ್ಳೆಯ ಮೆಸೇಜನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೆ ಬೀದರಲ್ಲಿರ್ತಕ್ಕಂಥ ಎಲ್ಲ ಶಾಲಾ ಕಾಲೇಜುಗಳು ಏನು ನರ್ಸಿಂಗ್ ಶಾಲಾ ಕಾಲೇಜುಗಳಿದೆ ಅವರೆಲ್ಲರೂ ಇಂಥ ಒಂದು ಪ್ರೋಗ್ರಾಮ್ ಮಾಡಬೇಕು. ಪ್ರತಿ ವರ್ಷ ನಾವು ಸೈಕ್ಯಾಟ್ರಿಕ್ ಒಂದು ಎಕ್ಸಿಬಿಷನ್ನು ಕೂಡ ಮಾಡ್ತೀವಿ ಮತ್ತು ನ್ಯೂಟ್ರಿಷನ್ ಎಕ್ಸಿಬಿಷನ್ನು ಕೂಡ ಇಲ್ಲಿ ಮಾಡ್ತಾ ಇದ್ದೀವಿ. ಅದಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡ್ಲಕ್ಕಾಗಲಿ ಭಾಳಷ್ಟು ನಾವು ಈಗ ಇವತ್ತಿನ ಜೀವನದಲ್ಲಿ ನೋಡಿದಾಗ ಇವತ್ತಿಗೆ ನಮ್ಮ ಅರ್ಥ ಸಂಚಿಕೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ. ಹೊಸ ವಿಷಯಗಳೊಂದಿಗೆ ನಾನು ಪೂಜಾ, ವಂದನೆಗಳು.